Welcome to Little Wonders. In this video, we are going to read Marigold Book 1 English book for 1st standard. In this, we are going to read Unit 4, a poem which is Once I Saw a Little Bird. So the name of the poem is Once I Saw a Little Bird. ಇಂಗ್ಲೀಷ್ದಲ್ಲಿ ನಾವು ಇವತ್ತು ಯೂನಿಟ್ 4 ಫಸ್ಟ್ ಪೋಯಮ್ ನೋಡೋಣ. ಯೂನಿಟ್ 4 ಇದೆ, ಥರ್ಡ್ ಯೂನಿಟ್ ನಾವು ಮುಗಿಸಿದ್ವಿ. ಇದು ಯೂನಿಟ್ 4 ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲೇ ಫಸ್ಟ್ ಪೋಯಮ್ ಇದೆ ಒನ್ಸ್ ಐ ಸಾ ಅ ಲಿಟಲ್ ಬರ್ಡ್. ಪ್ರತಿ ಯೂನಿಟಲ್ಲೇ ಒಂದು ಪೋಯಮ್, ಒಂದು ಲೆಸನ್ ಇದೆ. ಸೊ ಇದು ಯೂನಿಟ್ 4ದು ಪೋಯಮ್ ಒನ್ಸ್ ಐ ಸಾ ಅ ಲಿಟಲ್ ಬರ್ಡ್. ಸಿಂಗ್ ಆ್ಯಂಡ್ ಎಂಜಾಯ್ ದಿಸ್ ಪೋಯಮ್. Once I saw a little bird come hop, hop, hop. I cried, little bird, will you stop, stop, stop? I was going to the window to say, how do you do? But he shook his little tail and away he flew. Once I saw a little bird come hop, hop, hop. ಇದರ ಅರ್ಥ ಏನು? ಒಂದು ಸರ್ತೆ ಒಂದು ಲಿಟಲ್ ಪಕ್ಷಿ ಹಾಪ್ ಹಾಪ್ ಕುಣಿದ್ಕೊಂಡು ಹಾಪ್ ಅಂದ್ರೇನು? ಸಣ್ಣಗೆ ಜಂಪ್ ಮಾಡ್ಕೋತ ಬಂತು. I cried, ನಾನು ಅಂದೆ, ಲಿಟಲ್ ಬರ್ಡ್ ವಿಲ್ ಯು ಸ್ಟಾಪ್, ಸ್ಟಾಪ್, ಸ್ಟಾಪ್. ಲಿಟಲ್ ಬರ್ಡ್, ನೀನು ನಿಂತ್ಕೋತಿ ಅಂತ ಕೇಳಿದೆ. ಐ ವಾಸ್ ಗೋಯಿಂಗ್ ಟು ದ ವಿಂಡೋ, ಹಂಗಂದು ನಾನು ವಿಂಡೋ ಕಿಟಕಿ ಅಂದರೆ ಹೋದೆ. ಟು ಸೇ ಹೌ ಡು ಯು ಡೂ, ಕೇಳಲಿಕ್ಕೆ ನೀ ಹೆಂಗಿದ್ದಿ ಲಿಟಲ್ ಬರ್ಡ್ ಅಂತ ಕೇಳಲಿಕ್ಕೆ ನಾ ಕಿಟಕಿ ಅಂದರೆ ಹೋದೆ. ಬಟ್ ಹಿ ಶೂಕ್ ಹಿಸ್ ಲಿಟಲ್ ಟೇಲ್, ಬಟ್ ಅದು ಏನು ಮಾಡ್ತು? ತನ್ನ ಲಿಟಲ್ ಟೇಲು ಇದು ಪುಕ್ಕಿರ್ತದಲ್ಲ, ಅದನ್ನು ಶೂಕ್ ಮಾಡ್ತು, ಅಳ್ಗಾಡಿಸ್ತು. ಆ್ಯಂಡ್ ಅವೇ ಹಿ ಫ್ಲೂ, ಹಂಗೆ ಅಳ್ಗಾಡಿಸ್ಬಿಟ್ಟು ಅದು ಹಾರಿ ಹೋಗ್ಬಿಡ್ತು. ಸೊ ಇಲ್ಲಿ ಇವನು ಏನು ಮಾಡ್ತಾನ, ಒಂದಿನ ಮನೆಯಲ್ಲೇ ಇರ್ತಾನ. ಅವಾಗ ಅವನಿಗೆ ಕಿಟಕಿಯಲ್ಲೇ ಒಂದು ಸಣ್ಣದು ಪಕ್ಷಿ ಬಂದು ಕೂರ್ತದ. ಹಾಪ್ ಹಾಪ್ ಮಾಡ್ಕೋತ, ಹಾಪ್ ಹಾಪ್ ಅಂದರೆ ಸಣ್ಣಗೆ ಜಂಪ್ ಮಾಡ್ಕೋತ ಬಂದು ಕೂತ್ಕೋತದ. ಅವಾಗ ಅದನ್ನು ನೋಡಿದ ತಕ್ಷಣ ಇವ ಏನಂತಾನ, ನೀನು ಲಿಟಲ್ ಬರ್ಡ್, ಸಣ್ಣ ಪಕ್ಷಿ, ನೀನು ನಿಂತ್ಕೋತಿ, ನಾನು ನೀ ಹೆಂಗಿದ್ದಿ, ಹೌ ಡು ಯು ಡೂ ಅಂತ ಕೇಳ್ತೀನಿ ಅಂತ ಹೋಗ್ತದ. ಹಂಗೆ ಅನ್ಬೇಕು ಅನ್ನೋದಕ್ಕೆ ಹೋಗ್ತಾನಿವ. ಅಷ್ಟೊತ್ತಿಗೆ ಅದು ಏನು ಮಾಡ್ತಾರೆ, ಟರ್ನ್ ಆಗಿ ತಂದು ಟೇಲ್ ಶೂಕ್ ಮಾಡಿ, ತನ್ನ ಪುಕ್ ಶೂಕ್ ಮಾಡಿ ಹಾರಿ ಹೋಗ್ಬಿಡ್ತದ. Once I saw a little bird come hop, hop, hop. I cried, little bird, will you stop, stop, stop? I was going to the window to say, how do you do? But he shook his little tail and away he flew. ಸೊ ಬರ್ಡ್ ಏನು ಮಾಡ್ತದ, ಬರ್ಡ್ ಬಂದು ಕಿಟಕಿಯಲ್ಲಿ ಬಂದು ಕೂತ್ಕೋತದ. ಅವ ಚೀರ್ತಾನ, ಲಿಟಲ್ ಬರ್ಡ್ ಬಂತು, ನೀ ಸ್ಟಾಪ್ ಆಗ್ತಿ, ನಾನು ಕೇಳಬೇಕು ನೀ ಹೇಗಿದ್ದಿ ಅಂತ ಹೇಳಿ ಅಂತದ. ಬಟ್ ಅದು ಏನು ಕೇಳಲ್ಲ, ಟರ್ನ್ ಆಗಿ ಹಾರಿ ಹೋಗ್ಬಿಡ್ತದ. ಸೊ ಹೇಗಿತ್ತು ಮಕ್ಕಳೇ ಪೋಯಮು? ಇನ್ನೊಂದು ಸರ್ತೆ ಓದುನಾ. ಒನ್ಸ್ ಐ ಸಾ ಅ ಲಿಟಲ್ ಬರ್ಡ್ ಕಮ್ ಹಾಪ್, ಹಾಪ್, ಹಾಪ್. I cried, little bird, will you stop, stop, stop? I was going to the window to say, how do you do? But he shook his little tail and away he flew. New words. ಸೊ ಈ ಪೋಯಮಲ್ಲಿ ನ್ಯೂ ವರ್ಡ್ಸ್ ನಾವು ಯಾವ್ದು ನೋಡಿದ್ವಿ ಅದನ್ನು ನಾವು ಇಲ್ಲಿ ಓದೋಣ. ನ್ಯೂ ವರ್ಡ್ಸ್, ಈ ಪೋಯಮಲ್ಲೇ ಹೊಸ ವರ್ಡ್ಸ್ ಯಾವ್ದು ಬಂದವ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಬರ್ಡ್ ಅಂದ್ರೇನು? ಪಕ್ಷಿ. ಹಾಪ್, ಹಾಪ್ ಅಂದ್ರೇನು? ಜಂಪ್ ಮಾಡೋದು. ಜಂಪ್ ಅಂತ ಅಂತಿಲ್ಲ, ಹಾಪ್ ಅಂದ್ರೆ ಕುಣಿಯೋದು. ಸ್ಟಾಪ್ ಅಂದ್ರೆ ನಿಂದ್ರಿಸೋದು. ಟೇಲ್ ಅಂದ್ರೇನು? ಬಾಲ. ವಿಂಡೋ ಅಂದ್ರೇನು? ಕಿಟಕಿ. ಲೆಟ್ಸ್ ರೀಡ್.
The bird flies out of the window. The bird flies out of the window. We must stop cutting trees. Birds bantala, the birds flies out of the window. Hop. The bird hop on the window. Stop. Green light says stop. Tail. Monkey has a long tail. Window. The bird flies out of the window. I see out of the window. Then we stop cutting trees. So ಈ ಥರ ನಾವು ಸೆಂಟೆನ್ಸನ್ನು ಈ ವರ್ಡ್ಸ್ದಿಂದ ಮಾಡಬೇಕು. Come to the next page, page number 43. Reading is fun. What did the child see? Child ಏನು ನೋಡ್ತಾನ? What did the child see? The child see a little bird. Child ಏನು ನೋಡ್ತಾನ? ಮಗು ಏನು ನೋಡ್ತದ? ಮಗು ಒಂದು ಸಣ್ಣದು ಪಕ್ಷಿ ನೋಡ್ತದ. What did the child see? The child see a little bird. What was the little bird doing? Little bird ಏನು ಮಾಡ್ತಿತ್ತು? The little bird hop, hop, hop. The little bird was hopping. Little bird ಏನು ಮಾಡ್ತಿತ್ತು? Hop ಮಾಡ್ತಿತ್ತು. Let's talk. Do you see any birds around your school or your house? Do you see any birds around your school or your house? ನಿಮ್ಮ ಸ್ಕೂಲ್ ಹತ್ತಿರ ಅಥವಾ ನಿಮ್ಮ ಮನೆ ಹತ್ತಿರ ನೀವು ಯಾವುದರ ಪಕ್ಷಿಯನ್ನು ನೋಡಿದ್ದೀರಿ ಮಕ್ಕಳೇ? ನೋಡಿರ್ತೀರಿ. ನೀವು ಗುಬ್ಬಚ್ಚಿ ನೋಡಿರ್ತೀರಿ, ಆಮೇಲೆ ಕಾಗಿ ನೋಡಿರ್ತೀರಿ, ಕ್ರೋ, ಸ್ಪ್ಯಾರೋ, ಸಣ್ಣನು ಪಕ್ಷಿಯನ್ನು ನೀವು ನೋಡಿರ್ತೀರಿ. ಹ್ಯಾವ್ ಯು ಟ್ರೈಡ್ ಟಾಕಿಂಗ್ ಟು ದೆಮ್? ನೀವು ಅವ್ರ ಜೊತೆ ಮಾತಾಡೋದು ಪ್ರಯತ್ನ ಮಾಡಿರಿ ಮಕ್ಕಳೇ? ಮಾಡಿಲ್ಲ ಅಂದ್ರೆ ಮಾಡಿ ನೋಡಿ ಅವು ಹೆಂಗೆ ಮಾತಾಡ್ತಾವ. ಲೆಟ್ಸ್ ಡೂ. ಬನ್ನಿ ಮಾಡೋನು. ಜಾಯಿನ್ ದ ಲೆಟರ್ಸ್ ಫ್ರಮ್ A to Z. ಇಲ್ಲಿ ಒಂದು ಪಿಕಾಕ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಪಿಕಾಕ್. ಹಿಯರ್ ಇಸ್ ಅ ಬ್ಯೂಟಿಫುಲ್ ಪಿಕಾಕ್. ಇದು ಭಾಳ ಚಂದದ ಪಿಕಾಕ್ ಅದ. ಅದರ ಫೆದರ್ ಔಟ್ಲೈನ್ಸ್ ಅನ್ನುವರು ಆಲ್ಫಾಬೆಟ್ಸಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ಆಲ್ಫಾಬೆಟ್ಸನ್ನು ಜಾಯಿನ್ ಮಾಡ್ತಾ ಹೋಗಬೇಕು. ಲುಕ್ ಎಟ್ ಹಿಯರ್. ಇಲ್ಲಿ ನೋಡಿ, ಎದಿಂದ ಬಿ ತನಕ ಹೋಗ್ಬೇಕು. ಸೊ ಹಿಂಗೆ A, B, then curve C, D, E, D ಆಯ್ತಲ್ಲ. then we have to go for the E, then F. ಈ ಥರ ಮಾಡಿ ನೀವು ಏನು ಮಾಡಬೇಕು? ಝೆಡ್ ವರೆಗೆ ಬರಬೇಕು. ಎಫ್, ದೆನ್ ವಿ ಹ್ಯಾವ್ ಟು ಗೋ. ಎಫ್ ಆದಮೇಲೆ ಜಿ ಆದ ನಂತರ ಎಚ್ ಆದ ನಂತರ ಐ, ದೆನ್ ಜೆ. ಈ ಥರ ಮಾಡ್ಕೋತ ನೀವು ಝೆಡ್ ತನಕ ಹೋಗಬೇಕು. ಈ ಥರ ನೀವು ಮಾಡಬೇಕು. ಕಂಪ್ಲೀಟ್ ಇಟ್ ಅಪ್ ಟು ಝೆಡ್. ಝೆಡ್ ವರೆಗೆ ನೀವು ಇದನ್ನು ಕಂಪ್ಲೀಟ್ ಮಾಡಿ. ದೆನ್ ಕಮ್ ಟು ದ ನೆಕ್ಸ್ಟ್ ಪೇಜ್ ನಂಬರ್ 44. Trace over the dotted lines and letters. Now color the stars. ಇಲ್ಲಿ ಅವರು ಸ್ಟಾರ್ಸ್ ಕೊಟ್ಟಿದ್ದಾರೆ. ಸ್ಟಾರ್ಸನ್ನು ನೀವೇನು ಮಾಡಬೇಕು? ಅದರಲ್ಲೇ ಲೆಟರ್ ಕೊಟ್ಟಿದ್ದಾರೆ. M, N, P, Q, T. ಅದನ್ನು ಅವ್ರು ಯಾವ ಥರ ಎರೋ ಮಾರ್ಕ್ ಕೊಟ್ಟಾರ ಆ ಥರ ನಾವು ಅದನ್ನು ಟ್ರೇಸ್ ಮಾಡಬೇಕು. ಡಾಟೆಡ್ ಲೈನು ಡಾಟ್ಸ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಟ್ರೇಸ್ ಮಾಡಿಬಿಟ್ಟು ಸ್ಟಾರನ್ನು ಕಲರ್ ಮಾಡಬೇಕು. ಸ್ಟಾರು ಕೂಡ ಟ್ರೇಸ್ ಮಾಡಬೇಕು. ನಾವೊಂದು ನಿಮಗೆ ಮಾಡಿ ತೋರಿಸ್ತೀನಿ. ಲೈನಲ್ಲೇ ಕೊಟ್ಟಾರು. ಸೊ ಸ್ಟಾರ್ಸು ಕೂಡ ನೀವೇನು ಮಾಡಬೇಕು? ಟ್ರೇಸ್ ಮಾಡಬೇಕು. ಡಾಟೆಡ್ ಲೈನ್ಸ್, ಸ್ಟಾರು ಡಾಟೆಡ್ ಲೈನ್ಸಲ್ಲಿ ಅವ, ಅದನ್ನು ಕೂಡ ನೀವು ಟ್ರೇಸ್ ಮಾಡಬೇಕು. ಈ ಥರ ಟ್ರೇಸ್ ಮಾಡಿ. ಅದರೊಳಗೆ ಲೆಟರ್ ಇದೆ, ಎಮ್ ಇದೆ. ಸೊ ಟ್ರೇಸ್ ದ ಲೆಟರ್ ಎಮ್. ಲೆಟರ್ ಎಮ್ ಅನ್ನು ಟ್ರೇಸ್ ಮಾಡಿ.
ಈ ಥರ ಟ್ರೇಸ್ ಮಾಡಿ ಇನ್ನು ಇದನ್ನು ಕಲರ್ ಮಾಡಬೇಕು ನೀವು. ಆ ಥರ ಎಲ್ಲ ಲೆಟರ್ಸನ್ನು ನೀವು ಟ್ರೇಸ್ ಮಾಡಿ ಕಲರ್ ಮಾಡಿ. Like this you have to color the stars and trace the letter and trace the star too. ಈ ಥರನೇ ಸ್ಟಾರ್ಸನ್ನು ಆಮೇಲೆ ಲೆಟರನ್ನು ಟ್ರೇಸ್ ಮಾಡಿ ಕಲರ್ ತುಂಬಬೇಕು. Now come to the next. Say these words aloud and talk about the picture. Then tick the correct color. Say these words. ಇಲ್ಲಿ ವರ್ಡ್ಸ್ ಕೊಟ್ಟಿದ್ದಾರೆ, ಅವ್ನು ವರ್ಡ್ಸ್ ನಾವು ಹೇಳಬೇಕು ಜೋರಾಗಿ. ಆಮೇಲೆ ಪಿಕ್ಚರ್ ಬಗ್ಗೆ ಎಲ್ಲೊಂದು ಪಿಕ್ಚರ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಬೇಕು. ಆಮೇಲೆ ಈ ಕ್ವಶನ್ಸ್ ಅವ ಕೆಲವಷ್ಟು ಕರೆಕ್ಟ್ ಪಾಯಿಂಟ್ಸಿಗೆ ನಾವು ಟಿಕ್ ಮಾಡಬೇಕು. ಇಲ್ಲಿ ಎದ್ರ ಪಿಕ್ಚರ್ ಕೊಟ್ಟಿದ್ದಾರೆ ಮಕ್ಕಳೇ? ಇದು ಪಿಕ್ಚರ್ ಇದೆ, ಒಂದು ಮನಿದು. ಮನೆಯಲ್ಲಿದೆ, ಡೋರ್ ಇದೆ, ಸ್ಟೆಪ್ಸ್ ಇದೆ, ಪಾಟ್ಸ್ ಇದೆ, ಡಸ್ಟ್ಬಿನ್, ಗ್ರಾಸ್, ವಾಲ್ಸ್ ಇದೆಲ್ಲ ಇದೆ. ಸೊ ನಿಮ್ಮದು ಕೂಡ ಮನೆಯಲ್ಲಿ ಇವೆಲ್ಲ ಇರ್ತದೆ. ಸೊ ಕಮ್ ಲೆಟ್ಸ್ ಸೇ ದಿಸ್ ವರ್ಡ್ಸ್. ರೂಫ್, ROOF, ರೂಫ್. ರೂಫ್ ಅಂದರೆ ಏನು? ಅಟ್ಟ. ಸೊ ಮೇಲೆ ಮನಿ RCC ಅಂತಾರಲ್ಲ, ಅದಕ್ಕೆ ನಾವು ರೂಫ್ ಅಂತೀವಿ. ROFF, ರೂಫ್. OR, DOOR, ಡೋರ್. ಡೋರ್ ಅಂದರೆ ಬಾಗ್ಲ. WINDOWS, ವಿಂಡೋಸ್. WINDOWS, ವಿಂಡೋಸ್. ವಿಂಡೋಸ್ ಅಂದ್ರೇನು? ಕಿಟಕಿ. ವಾಲ್ಸ್, WALLS, ವಾಲ್ಸ್. ವಾಲ್ಸ್ ಅಂದ್ರೇನು? ಗೋಡೆ. FLOOR, ಫ್ಲೋರ್. ಫ್ಲೋರ್ ಅಂದ್ರೆ ನೆಲ. ಇದು ನೆಲ ಇದೆಲ್ಲ ಮಕ್ಕಳೇ, ದಿಸ್ ಇಸ್ ಫ್ಲೋರ್. PLANTS, ಪ್ಲಾಂಟ್ಸ್. ಪ್ಲಾಂಟ್ಸ್ ಅಂದರೆ ಗಿಡ. ಗಿಡ, ಸಣ್ಣ ಸಣ್ಣ ಗಿಡಗಳು ಇರ್ತಾವಲ್ಲ, ಅದಕ್ಕೆ ಪ್ಲಾಂಟ್ಸ್ ಅಂತಾರೆ. ಡಸ್ಟ್ಬಿನ್, DUSTBIN, ಡಸ್ಟ್ಬಿನ್. ಡಸ್ಟ್ಬಿನ್ ಅಂದರೆ ಕಸದ ಬುಟ್ಟಿ. ರೂಫ್, ಡೋರ್, ವಿಂಡೋಸ್, ವಾಲ್ಸ್, ಫ್ಲೋರ್, ಪ್ಲಾಂಟ್ಸ್, ಡಸ್ಟ್ಬಿನ್. ಸೊ ಏನಿದು? ರೂಫ್, ಡೋರ್, ವಿಂಡೋಸ್, ವಾಲ್ಸ್, ಫ್ಲೋರ್, ಪ್ಲಾಂಟ್ಸ್, dustbin. This is roof. This is door. This is window. This is wall. This is floor. These are the plants. This is dustbin. Come do the exercise. The roof is pink or blue. Roof ಯಾವ ಕಲರ್ ಇದೆ ಮಕ್ಕಳೇ? Look at here. This is the roof. Roof pink ಕಲರ್ ಇದೆ, blue ಕಲರ್ ಇದೆ. It is in pink color. So take the pink color. Roof is in the pink color. Then comes to the walls are yellow or red walls. ಗೋಡಿಗಳು ಯಾವ ಕಲರ್ ಇವೆ ಮಕ್ಕಳೇ? ಗೋಡಿ yellow ಕಲರ್ ಇದೆ. So yellow color. Then the windows are green or brown window. So here is the windows. Window ಯಾವ ಕಲರ್ ಇದೆ ಮಕ್ಕಳೇ? ಗ್ರೀನ್ ಇದೆ, ಬ್ರೌನ್ ಕಲರ್ ಇದೆ. ಇದು ಬ್ರೌನ್ ಕಲರ್. ಸೊ ವಿಂಡೋಸ್ ಆರ್ ಬ್ರೌನ್ ಇನ್ ಕಲರ್. ದ ಡೋರ್ ಈಸ್ ಬ್ಲೂ ಆರ್ ಗ್ರೇ. ಡೋರ್ ಇದೆಯಲ್ಲ, ಅದು ಯಾವ ಕಲರ್ ಇದೆ? ಬ್ಲೂ ಕಲರ್ ಇದೆ, ಗ್ರೇ ಕಲರ್ ಇದೆ, ಬ್ಲೂ ಕಲರ್. ದಟ್ ಈಸ್ ಬ್ಲೂ ಕಲರ್. ಟಿಕ್ ದ ಕರೆಕ್ಟ್ ಪಿಕ್ಚರ್. ಸೊ ಟಿಕ್ ದ ಕರೆಕ್ಟ್ ಕಲರ್. ದ ಡಸ್ಟ್ಬಿನ್ ಈಸ್ ಪಿಂಕ್ ಆರ್ ಗ್ರೀನ್. ಇಲ್ಲಿ ಡಸ್ಟ್ಬಿನ್ ಇದೆ ನೋಡಿ ಕಾರ್ನರಲ್ಲಿ. ಇಟ್ ಈಸ್ ಪಿಂಕ್ ಆರ್ ಗ್ರೀನ್. ಇದು ಪಿಂಕ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಇದು ಪಿಂಕ್ ಕಲರ್ ಇದೆ. ಸೊ ಟಿಕ್ ದ ಪಿಂಕ್. ದಿ ಪ್ಲಾಂಟ್ಸ್ ಆರ್ ಗ್ರೀನ್ ಆರೆಂಜ್. ಇಲ್ಲಿ ಪ್ಲಾಂಟ್ಸ್ ಇದೆಲ್ಲ ಯಾವ ಕಲರ್ ಇದೆ? ಆರೆಂಜ್ ಕಲರ್ ಇದೆಯೋ ಗ್ರೀನ್ ಕಲರ್ ಇದೆ ಮಕ್ಕಳೇ? ದಟ್ ಈಸ್ ಇನ್ ಗ್ರೀನ್ ಕಲರ್. ಸೊ ಟಿಕ್ ದ ಗ್ರೀನ್ ಕಲರ್. ದಿ ಪ್ಲಾಂಟ್ಸ್ ಆರ್ ಗ್ರೀನ್ ಕಲರ್. ದ ಫ್ಲೋರ್ ಈಸ್ ಗ್ರೇ ಆರ್ ಬ್ರೌನ್. ಫ್ಲೋರ್ ನೆಲ ಯಾವ ಕಲರ್ ಇದೆ? ಇಲ್ಲೇ ಫ್ಲೋರ್ ಯಾವ ಕಲರ್ ಇದೆ? ಬ್ರೌನ್ ಕಲರ್ ಇದೆ, ಗ್ರೇ ಕಲರ್ ಇದೆ ಮಕ್ಕಳೇ? ದಟ್ ಈಸ್ ಇನ್ ಗ್ರೇ ಕಲರ್. ಸೊ ಗ್ರೇ ಕಲರ್. ದ ರೂಫ್ ಈಸ್ ಪಿಂಕ್. The walls are yellow. The windows are brown. The door is blue. The dustbin is pink. The plants are green. The floor is grey. Okay, here we completed the poem. Once I saw a little bird. Once I saw a little bird ಅನ್ನು ನಾವಿಲ್ಲಿ ಕಂಪ್ಲೀಟ್ ಮಾಡಿದ್ವಿ. ನೀವು ಈ ವಿಡಿಯೋ ಚೆನ್ನಾಗಿ ನೋಡ್ರಿ, ಕೇರ್ಫುಲ್ಲಾಗಿ ನೋಡಿ.
ನನ್ನ ಜೊತೆ ಪೋಯಮ್ ಹೇಳಿದ್ರಲ್ಲ ಆ ಥರನೇ ಪೋಯಮನ್ನು ಪ್ರಾಕ್ಟೀಸ್ ಮಾಡಿರಿ ಮನೆಯಲ್ಲೇ. ಆಮೇಲೆ ಕ್ವಶನ್ ಆನ್ಸರ್ಸ್ ಬರೀರಿ, ಡಿಫಿಕಲ್ಟ್ ವರ್ಡ್ಸನ್ನು ಬರೀರಿ, ಆಮೇಲೆ ಎಕ್ಸಸೈಸ್ ಮಾಡಿ ಮಕ್ಕಳೇ. ಓಕೆ, ಹಿಯರ್ ವಿ ಕಂಪ್ಲೀಟೆಡ್. ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ವಿಡಿಯೋ.